ರಾಣಿಯನ್ನು ಬಗೆದಿಡುವೆ. ಕಡುಗೆಳೆಯ ಸಾಂಬವ್ಯ ಎದುರನ್ನು ಸರಿ ಕಡುಗಲೆ ಕಡುಗಲೆ ಕಡುಕನ ತರುವುದು ನಿಮ್ಮ ದಾನವ ಕುಲಕ್ಕೆ. ಆಳ್ದನನ್ನು ಕೊಂದನೆಂದು ಅಹಂಕಾರ ಈ ವೀರ ನಿಕ್ಕಮ್ಮನಲ್ಲಿ ಅಹಂಕವನ್ನು ತೋರಿ ಕಾದಾಡು. ಓಹೋ, ಇವನಂತಹ ಉದ್ದಟನೆಯೇ ಸರಿ. ಎಲ್ಲವೋ ನಿಶುಮ್ಮನೆ ನೋಡು, ನಿನ್ನ ಸುಮ್ಮನ ಮರಣಕೊಂಡವನ್ನು ಇಂದಿನ ರಣದ ವಾರ್ತೆಯನ್ನು ಆದಮ ಹೃದಯದ ಆಸುರನಿಗೆ ತಿಳಿಸಲು ನೀನೇಕೆ ರಣರಂಗಕ್ಕೆ ಬಂದೆ? ಬೇಡ, ನಿನ್ನಂತೆ ಸುಮ್ಮನೆ ಹಿಂದಕ್ಕೆ ತೊಳೆದು ಆತ್ಮ. ವೀರ ಶುಂಭಾಸುರನ ಮರಣವನ್ನು ತೆಗೆದಿಯೋ ವಿಶ್ವ ಚೈತ್ರ ಯಾತ್ರೆಯಲ್ಲಿ ಅಬಲೆಯಾದ ಅದರ ಶುಂಭಾಸುರನ ಮರಣವೇ ಮೂಡಲಿ ಕಿಶೋರ ರವಿ ಕಿರಣಗಳು ವೇಗದಿಂದ ಮುಚ್ಚಲ್ಪಟ್ಟಿದೆ. ಮೃಗಗಳ ಕೂಗಿಗೆ ಮೃಗೇಂದ್ರನು ಮೈ ಮರೆತಂತು ಮೋಹನದೊಳಿಂದು ಅಣ್ಣನ ಮರಣವನ್ನು ತೆಗೆದೆಯೋ. ಮರಣವೋ ಮೃತ್ಯು ಬಂದವೋ ನೋಡು ಪಾಪಾತ್ಮ, ಸಾಕ್ಷಾತ್ ಆದಿಶಕ್ತಿಯ ಮುಂದೆ ಮೃತ್ಯುವಿನ ಪ್ರಥಮ ನೈವೇದ್ಯವನ್ನು ರಿಪಮೋಹರದಲ್ಲಿ ಬಂದ ಸತ್ತವರ ವಿಚಾರ ಮಾಡುವ ಉನ್ಮತ್ತ ನೀನೀಗ ಯಾರ ಸನ್ನಿಧಿಯಲ್ಲಿ ಮಾತನಾಡುತ್ತಿರುವೆಂಬುದು ಪ್ರಜ್ಞೆ ಇದೆ. ನಿನಗೆ ಪ್ರಜ್ಞೆ ಸರಿಯಾಗಿರುವುದು. ಮಲ್ಲೆ, ನನಗೆ ಪ್ರಜ್ಞೆ ಚೆನ್ನಾಗಿರುವುದು. ನಿನ್ನಂತೆ ನನಗೆ ಸ್ಮೃತಿ ತಪ್ಪಿಲ್ಲ, ಕಣ್ಣುಗಳಿಗೂ ಅಂಧಕಾರ ಕವಿದಿಲ್ಲ. ನಿನ್ನಂತೆ ಸುರೆಯನ್ನು ಸೇವಿಸಿ ಪದವನ್ನು ತಳಿಯಿಂದ ಅಂದಳಾಗಿಲ್ಲ. ದುರಾಪೀಡಿತರ ನಿಮ್ಮ ಕೈ ಸಿಕ್ಕಿ ಒಂದಾಗಿಲ್ಲ. ನಿನ್ನಂತಹ ದೈವದ್ರೋಹಿ ಪಾತಕಿಯ ಮುಂದೆ ನಿಂತು ಮಾತನಾಡುತ್ತಿರುವೆಯಾ? ಎಲ್ಲ ಪರಾಶಕ್ತಿ ನೀನು ಮೇಲೆ ಮೇಲೆ ಅರಟೆ ನನ್ನ ಅಂತಃಕರಣವನ್ನು ಅತಿಯಾಗಿ ತಲಕಿರುವೆ. ಇನ್ನೊಂದು ಆವರ್ತಿ ಭಯ ವೀರ ಶುಂಭಾಸುರನಲ್ಲಿ ಗೋಗಳಿದ್ದಾರೆ. ನಿನ್ನ ಮಸ್ತಕವು ಶತಚಿದ್ರಿಗಳಾದಿತ್ತು. ಎಚ್ಚರಿಕೆ. ಎಲ್ಲವೋ ಏನಂದ್ರೆ ನನ್ನ ಮಸ್ತಕವು ಶತಚಿತ್ರಗಳಾಗುವೋ ಅತ್ತ ನಿನ್ನ ತಲೆಬುಡೆಯೋ ಭುಜಗಳು ಈ ಕ್ಷಣದಿಂದ ಚಿತ್ರಗಳಾಗಿ ಬೀಳುವು. ಎಲ್ಲವೋ ನಿಶುಮ್ಮನೆ, ನೀನು ಪ್ರತ್ಯಭಿನ ಸವಾಸದಿಂದ ಕಾಳಸರ್ಪವನ್ನು ಮಗ್ಗುಳಲ್ಲಿ ಮಲಗಿಸಿಕೊಂಡಿರುವೆ. ದೇವತೆಯ ನನ್ನೊಡನೆ ಕಾದಿ ನಿನ್ನ ಬಾಲದ ಯಮನನ್ನೇ ಆಹ್ವಾನಿಸುತ್ತಿರುವೆ. ಬೇಡ, ನನ್ನ ಮಾತನ್ನು ಕೇಳಿ ನನಗೆ ಶರಣಾಗತನಾಗು. ದುರಾತ್ಮ ವಾಕಿನಲ್ಲಿ ವಿಷವೇ ತೊಟ್ಟಿ ಕೂತಿರುವುದು, ಮೈ ಮೇಲೆ ಮುಳ್ಳುಗಳೇರುತ್ತಿರುವುದು, ಕುದುರುತ್ತಿರುವುದು, ರಕ್ತವು ತಗತಗಲೆ ಕುದಿಯಲಾರಂಭಿಸಿತು. ನಿನ್ನ ದೊಡ್ಡ ಬೆದರಿಕೆಗೆ ಅಳುಕುವೆನೆಂದಿರುತ್ತೀಯ. ನೀನು ಸಪ್ತ ಸಮುದ್ರದಲ್ಲಿ ಅಡಗಿದೆ ಗಿರಿಗಳನ್ನು ಅರಿತುಕೊಂಡರು. ನಿನ್ನನ್ನು ತುಂಡಾಗಿ ಬಾಚಿಸಿ ಬಿಡುವೆನು. ನೀನೀಗ ಯಮಸದನಕ್ಕೆ ಕಾಲಿಟ್ಟಿರು. ನಿನ್ನ ದುರ್ವಾಕ್ಯಗಳಿಂದ ನನ್ನ ತಲೆಯು ಗಿರ್ರನೆ ಸುತ್ತಲಾರಂಭಿಸಿತು. ನನ್ನ ಗದೆಯು ನಿನ್ನ ರುಂಡವನ್ನು ಚಂಡಾಡಲು ಆತರದಿಂದ ತಗದಗನೆ ಕುಣಿಯುತ್ತಿರುವುದು. ನೀನು ನನ್ನ ಕಣ್ಣಿಗೆ ಪಿಶಾಚಿಯಂತೆ ಕಾಣುತ್ತಿರುವೆ. ಸುರಪಾನವತ್ತರಿಗೆ ದೇವರುಗಳು ಎಲ್ಲವನ್ನು ಸುಮ್ಮನೆ ಹೆಣಗಳನ್ನು ತಿನ್ನುವ ನೀನು ನನ್ನಂತಹ ಪರಾಕ್ರಮಿಯನ್ನು ಎದುರಿಸಿ ಬದುಕಬಲ್ಲಯ? ಒಂದು ಕಡ್ಡಿಯಂತಿರುವ ನಿಮ್ಮ ಸಹಸ್ರಣ ಬಾಣಗಳು ನನ್ನನ್ನು ಕನಸುವುದಕ್ಕೂ ಸಾಧ್ಯವಿಲ್ಲ. ನಿಲ್ಲ, ನಾನೇ ನಿನಗೆ ಯಮಲೋಕ ಯಾತ್ರೆ ಮಾಡಿಸುವೆನು. ಮಹಾಪ್ರಾಜ್ಞನಂತೆ ಹಾರಾಟ ತೆರಿವೆಯ ಜೋಕೆ
ರಕ್ತವಿಧೋತರನ್ನು ಸಾಮಾನ್ಯನೆಂದರಿತೇನು. ಚರಪ್ರಹಾರ ವೀರನು, ಸಂಹಾರ ಶೂರನು, ಸಂಧಾನ ವಿಧಾನಗಳಿಂದ ಪ್ರಾರಾಧಿಸುವನು. ಹರಿಹರ ಬ್ರಹ್ಮರನ್ನು ರಣರಂಗವೆಂಬ ತಕ್ಕಡಿಯನ್ನಿಟ್ಟು ತೂಗಿದ ಪರಾಕ್ರಮಿಯಲ್ಲಿ ವೈರತ್ವನ್ನೇ ಸಾಧಿಸಿ ಬದುಕಬಲ್ಲೆಯ ಊದಾ ಅಬಲೆ ಎಂದು ಯುದ್ಧ ಮಾಡಿದರೆ ನಿನ್ನ ಪೌರುಷವನ್ನೇ ಹೊಗಳುತ್ತಿರುವೆಯ. ಬಲ ಇಷ್ಟೊಂದು ಅಹಂಕಾರವೇ? ಎಲ್ಲವೋ ನಿಶುಂಭನೆ, ನೀನು ಪರಾಕ್ರಮಿಯಾದರೂ ನನಗೆ ಶತ್ರುವಲ್ಲ. ನಿನ್ನನ್ನು ರಣಭೂಮಿಗೆ ಕಳಿಸಿರುವ ರಕ್ತಬಿದನೆ ನನಗೆ ನಿಜವಾದ ಶತ್ರು. ಸುಮ್ಮನೆ ನಿನ್ನಣ್ಣನಂತೆ ನೀ ಕಾದುವೆ, ಯುದ್ಧದಲ್ಲಿ ಕಾದುವೆಯೋ ಅಥವಾ ಪಲಾಯನವಾಗುವೆಯೋ? ಎಳ ಮಾರಿ ಯುದ್ಧದಿಂದ ಪಲಾಯನವಾಗುವೆನೆಂದು ಕನಸಿನಲ್ಲಿಯೋ ತಿಳಿಯಬೇಡ. ಮಹಾಪರಾಕ್ರಮಿಯಾದ ನಾನು ಯುದ್ಧದಿಂದ ಹೆಮ್ಮೆಟ್ಟುವೆನೆಂದರಿಯ. ಬಾ, ನಿನ್ನ ಪೌರುಷವನ್ನು, ನಿನ್ನ ಶಕ್ತಿಯನ್ನು ಪರೀಕ್ಷಿಸಿ ನಿನ್ನನ್ನು ಆವತ್ತಿಗೆ ತೆಗೆದುಕೊಳ್ಳದೆ ಬಿಡಲಾರೆ. ಇದೋ ಸೈತಿಕ ಈ ಗದಪ್ರ. ಎಲ್ಲವೋ ನಿಶುಂಭನೆ, ನೋಡು, ನಿನ್ನ ಗದಾದಂಡವನ್ನು ತುಂಡು ತುಂಡಾಗಿ ಮಾಡಿ ಎಸೆದಿರುವೆ. ಆದಿಶಕ್ತಿಯ ಮೇಲೆ ನಿನ್ನ ಪೌರುಷವು ನಡೆಯಲಾರವು. ಬಿಡು, ಇನ್ಯಾವ ಅಸ್ತ್ರಗಳಿವೆಯೋ